ಬೆಳಗ್ಗೆ ಒಂದು 5 ಗಂಟೆಗೆ ಹೇಳ್ತೀವಿ ಸರ್. ಎದ್ದು ಹಸು ಸಗಣಿ ಎಲ್ಲ ತೆಗೆದಾಕ್ಬಿಟ್ಟು ಮತ್ತು ಹಸುಗಳೆಲ್ಲ ತೊಳೆದು ಸಗಣಿಯೆಲ್ಲ ಆಚೆ ಕಡೆ ಹಾಕ್ಬಿಟ್ಟು ಮತ್ತು ಹಸುಗಳಿಗೆ ತಿಂಡಿ ಕೊಟ್ಬಿಟ್ಟು ಹಾಲು ಕರ್ಕೊಳ್ತೀವಿ. 6:30ಗೆಲ್ಲ ಹಾಲು ಕರೆದಾಗುತ್ತೆ. ಸರ್ ನಮಸ್ತೆ. ನಮಸ್ಕಾರ ಸರ್. ಸರ್ ಎಷ್ಟು ವರ್ಷದಿಂದ ಹಸು ಸಾಕಾಣಿಕೆ ಮಾಡ್ತಾ ಇದ್ದೀರಾ? ಒಂದು 7 ವರ್ಷದಿಂದ ಮಾಡ್ತಾಯಿದ್ದೀನಿ ಇವಾಗ. ಸರ್ ನಿಮ್ಮ ಡೈರಿ ಫಾರ್ಮಲ್ಲಿ ಎಷ್ಟು ಹಸು ಇದೆ? ಒಂದು 7 ಹಸುಗಳಿದೆ, ಒಂದು 3 ಕಟ್ಸ್ಗಳಿದೆ, ಒಂದು 3 ಹೆಣ್ಣು ಕರುಗಳಿದೆ ಚಿಕ್ಕವು. ಬೆಳೆ ಹೇಳಿ ಸರ್. ಡೈರಿ ಫಾರ್ಮ್ ಮಾಡಬೇಕಾದ್ರೆ ಪ್ರತಿನಿತ್ಯದ ಕೆಲಸ ಏನು ಸರ್? ಬೆಳಗ್ಗೆ ಒಂದು 5 ಗಂಟೆಗೆ ಹೇಳ್ತೀವಿ ಸರ್. ಎದ್ದು ಹಸು ಸಗಣಿ ಎಲ್ಲ ತೆಗೆದಾಕ್ಬಿಟ್ಟು ಮತ್ತು ಹಸುಗಳೆಲ್ಲ ತೊಳೆದು ಸಗಣಿಯೆಲ್ಲ ಆಚೆ ಕಡೆ ಹಾಕ್ಬಿಟ್ಟು ಮತ್ತು ಹಸುಗಳಿಗೆ ತಿಂಡಿ ಕೊಟ್ಬಿಟ್ಟು ಹಾಲು ಕರ್ಕೊಳ್ತೀವಿ. 6:30ಗೆಲ್ಲ ಹಾಲು ಕರೆದಾಗುತ್ತೆ. ಮತ್ತು ಹಾಲು ತೊಗೊಂಡು ಡೈರಿಗೆ ಹಾಕ್ಬಿಟ್ಟು ಬರ್ತೀವಿ. ಮತ್ತು ಇನ್ನು ಕೊಟ್ಟಿಗೆ ತೊಳೆಯೋಕ್ಕೆಲ್ಲ ನಮ್ಮ ಮಿಸ್ಸಸ್ ಇದ್ದಾರೆ, ತೊಳ್ಕೊತಾರೆ ಅವರು ಎಲ್ಲ. ಇನ್ನು ನಾವು ಫಾರಮ್ ಕಡ್ಡಿ ಹೋಗಿ ಹೊಲ ಹತ್ರ ಹೋಗಿ ಗಾಡಿ ಹಸುಗಳ ಜೊತೆ ಇದ್ದಾವೆ. ಗಾಡಿ ಹಟ್ಕೊಂಡೋಗಿ ಕಡ್ಡಿ ಕುಯ್ಕೊಂಬಂದು ಬರ್ತೀವಿ. ಮತ್ತು ಇನ್ನು ಹೊರಗಡೆ ಇರ್ತವೆ ಹಸುಗಳು, ಅವ 10:30-11 ಗಂಟೆ ಮೇಲೆ ಒಳಗಡೆ ಕಟ್ಟಾಕ್ತೀವಿ. ಇನ್ನು ಹೊರಗಡೆ ಕಟ್ಟಾಕ್ಬಿಟ್ಟು ಹಸ್ರುಲ್ ಹಾಕ್ತೀವಿ. ಹಸ್ರುಲ್ ಹಾಕಾದ್ಮೇಲೆ ಇನ್ನು ಮಧ್ಯಾಹ್ನ ಮೇಯ್ದಾದ್ಮೇಲೆ ಹಸಿ ನೀರು ಕುಡಿಸ್ಬಿಟ್ಟು ಮಧ್ಯಾಹ್ನ ಮೇಲೆ ತಿರ್ಗಾ ನೆಲುಲ್ ಹಾಕ್ತೀವಿ. ಇನ್ನು ಸಂಜೆ ಮಾಮೂಲಿ ಫೀಡ್ಸ್ ಕೊಟ್ಬಿಟ್ಟು ಹಾಲು ಕರ್ಕೊತೀವಿ. ನಾಗೇಶ್ ಅಂದ್ಬಿಟ್ಟು ಒಡಗನಹಳ್ಳಿ. ತಂದೆ ಹೆಸರು ಬಂದು ಲೇಟ್ ಅಣ್ಣಯ್ಯ. ನಾವು ಇವಾಗ ಅದೇ 2014ರಿಂದ ಮಾಡ್ತಾಯಿದ್ದೀವಿ ಸರ್. ಅವಾಗ ಸ್ಟಾರ್ಟಿಂಗು ಒಂದು 10 ಹಸುಗಳಿದ್ದು, ಎಲ್ಲ ಕರೆ ಹಸುಗಳೇ. 150 ಲೀಟ್ರ್ ಹಾಲು ಆಗ್ತಾಯಿದೆ ಅವಾಗ. ಆಮೇಲೆ ಆಮೇಲೆ ಹಸಿ ಕಡಿಮೆ ಮಾಡ್ಕೊಬಂದ ಹಸುಗಳು. ಅವಾಗ ಅದೇ ಕರುಗಳೆಲ್ಲ ನಾವು ಸಾಗಾಣಿಕೆ ಮಾಡ್ಕೊಂಡು ಅವೇ ಈಗ ಒಂದು 10 ಹಸುಗಳಾಗಿದ್ದಾವೆ. ಕೊಟ್ಬಿಟ್ಟು ಇವಾಗ 10 ಹಸುಗಳು ಮಾಡಿಕೊಂಡು ಈಗ ಅವನ್ನೇ ಮೇಂಟೈನ್ ಮಾಡ್ಕೊಂಡು ಹಸುಗಳು ಒಂದು 7 ಇದ್ದಾವೆ, ಕರುಗಳು ಮತ್ತು ಕಟ್ಸ್ಗಳೆಲ್ಲ ಇದ್ದಾವೆ. ಬಂದಮೇಲೆ ಈಗ ಆಳುಗಳು ಮತ್ತು ಟೈಮ್ನೆಲ್ಲ ಆಳುಗಳೆಲ್ಲ ಸರಿಯಾಗಿ ಸಿಗೋಲ್ಲ ನಮಗೆ. ಅದಕ್ಕೆ ನಾವೇ ಒಬ್ಬರೇ ಮಾಡ್ತಾಯಿದ್ದೀವಿ. ನಾವು ನಮ್ಮ ಮಿಸ್ಸಸ್ ಇಬ್ಬರೇ ಮಾಡ್ತಾಯಿದ್ದೀವಿ. ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಹಸುಗಳಲ್ಲಿ ಯಾವುದೇ ಏನು ಲಾಸ್ ಏನಾಗಲ್ಲ, ಚೆನ್ನಾಗಿ ಪ್ರಾಫಿಟ್ ಆಗುತ್ತೆ. ಅದರಲ್ಲಿ ಲಾಸ್ ಏನು ಯಾವುದೇ ಕಾರಣಕ್ಕೆ ಏನಾಗಲ್ಲ. ಕರುಗಳು ಬೆಳೆಸ್ಕೊಂಡು ಚೆನ್ನಾಗಿ ಮಾಡಿಕೊಂಡು ಹೋದರೆ ಅವೇ ಒಂದು ವರ್ಷಕ್ಕೆ 60,000, 80,000 80,000 ಗಂಟ ಕಟ್ಸ್ಕೊಂಡು ಹೋಗ್ತವೆ. ಆಮೇಲೆ ಡೈಲಿ ಬೆಳಗ್ಗೆ ಒಂದು 2 ಲೀಟ್ರ್ ಹಾಲು ಬಿಡಬೇಕು, ಮತ್ತು ಸಂಜೆ ಒಂದು 2 ಲೀಟ್ರು ಹಾಲು ಬಿಟ್ರೆ ಅವು ಕೆಚ್ಚಲಲ್ಲಿ ಹಾಲು ಕುಡಿದ್ರೆ ಚೆನ್ನಾಗಿರ್ತವೆ. ನಾವು ಆ ಥರ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ಇಲ್ಲಾಂದ್ರೆ ನಾವು ಕರುಗಳಿಗೆ ಹಾಲು ಕೊಡಲಿಲ್ಲ ಅಂದರೆ ಅವು ಡೆವಲಪ್ ಆಗೋಲ್ಲ. ಅವು 2 ವರ್ಷ 3 ವರ್ಷ ಆದರೂ ಈಟಿಗೆ ಬರೋಲ್ಲ. ಹಂಗೆಲ್ಲ ಇರ್ತದೆ. ಅವೆಲ್ಲ ನೀಟಾಗಿ ಕರೆಕ್ಟಾಗಿ ಒಂದು 6 ತಿಂಗಳು ಕ್ಲೀನಾಗಿ ಹಾಲು ಕುಡಿಸ್ಬೇಕು. ಡೈಲಿ 4 ಲೀಟ್ರ್ ಹಾಲು ಕುಡಿಸ್ಬೇಕು ಬೆಳಗ್ಗೆ ಸಂಜೆಯಿಂದ. ಆಗ ಹಸಿ ಡೆವಲಪ್ ಆಗ್ತದೆ. ಅವೇ ಈಟಿಗೆ ಬಂದು ಗಬ್ಬ ನಿಂತ್ಕೊಂಡ್ರೆ 1-1.5 ವರ್ಷಕ್ಕೆಲ್ಲ ಒಂದು 15, 12, 13 ತಿಂಗಳಿಗೆಲ್ಲ ಈಟಿಗೆ ಬರ್ತವೆ. ಈಟಿಗೆ ಬರ್ತಂದ್ರೆ ಇನ್ನು ಒಂದು 9 ತಿಂಗಳಿಗೆಲ್ಲ ಕರು ಆಗ್ತವೆ. ಅವ್ರಲ್ಲೇ ಅದೇ ಒಂದು ಮಡಿಕೊಂಡ್ರೆ ಅವೇ 4 ಹಸುಗಳು ಆಗ್ತವೆ. ಅವರಲ್ಲಿ ಪ್ರಾಫಿಟ್ ಮಾಡ್ಕೊಂಡು ಸಾಕಾಣಿಕೆ ಮಾಡ್ಕೊಂಡು ಹೋದರೆ ಅನುಕೂಲ ಆಗುತ್ತೆ ಸರ್ ಚೆನ್ನಾಗಿ. ಈಗ ಪ್ರತಿನಿತ್ಯ ಎಷ್ಟು ಲೀಟ್ರ್ ಹಾಲು ಆಗ್ತಾ ಇದ್ದೀರಾ ಸರ್? ಅವಾಗ ನಾವು ಸ್ಟಾರ್ಟಿಂಗ್ ಬಂದು ಒಂದು 10 ಹಸುಗಳಿದ್ದಾಗ ಒಂದು 150 ಲೀಟ್ರು 140 ಹಿಂಗೆಲ್ಲ ಆಗ್ತಾಯಿದ್ದೋ. 2014 ಒಂದೇ ಸಲ ಹಸುಗಳು ಕರೆ ಹಸುಗಳು ತೊಗೊಂಬಂದಿದ್ದೋ. ಒಂದೇ ಸಲ ಹಾಲು ಕೊಡ್ತಾಯಿದ್ದ ಒಂದು 150 ಲೀಟ್ರು ಹಾಲು ಆಗ್ತಾಯಿದ್ದೋ. ಆಮೇಲೆ ಇವಾಗ ಒಂದು 80-85 ಲೀಟ್ರ್ ಆಗ್ತಾಯಿದ್ದೀವಿ. ಒಂದು 5 ಹಸುಗಳು ಕರೀತಾ ಇದ್ದಾವೆ. 80 ಲೀಟ್ರ್ ಹಾಲು ಆಗ್ತಾಯಿದೆ ಸರ್ ಇವಾಗ. ಈಗ ಒಂದು ಹಸುಗೆ ಎಷ್ಟು ಪ್ರಮಾಣದ ತಿಂಡಿ ಕೊಡುತ್ತೀರಾ ಮತ್ತು ಹುಲ್ಲು ಹಾಕ್ತೀರಾ ಸರ್? ಈಗ ಹುಲ್ಲು ಬಂದು ಇವಾಗ ಬೆಳಗಿನ ಟೈಮು ಹೋಗ್ತೀವಿ, ತೊಗೊಂಬರ್ತೀವಿ. ಫಾರಮ್ ಕಡ್ಡಿ ಒಂದು ಹಸಿಗೆ ಒಂದು 20-25 kg ಹಾಕ್ತೀವಿ ಸರ್ ಬೆಳಗ್ಗೆ ಸಂಜೆ ಒಳಗಡೆ, ಸಂಜೆ ಹೊತ್ತು. ಮತ್ತು ಇನ್ನು ಅವಕ್ಕೆ ಹಂತವಾಗಿ ಫಾರಮ್ ಕಡ್ಡಿ ಆದಮೇಲೆ ಒಂದು 2 ಎಕರೆಗೆ ಫಾರಮ್ 1.5 ಎಕರೆ ಫಾರಮ್ ಕಡ್ಡಿ ಹಾಕೊಂಡಿದ್ದೀವಿ. 1 ಎಕರೆಗೆ ಎಳ್ಜೋಳ ಕಡ್ಡಿ ಹಾಕೊಂಡಿದ್ದೀವಿ.
ಬ್ಯಾಚ್ ಆ್ಯಂಡ್ ಬ್ಯಾಚು ಹಾಕ್ಕೊಂಡಿದ್ದೀವಿ. ಫಾರಮ್ ಕಡೆ ಏನೋ ಮಾಮೂಲಿ ಒಂದು ತಿಂಗಳು ಹೋದ್ರೆ ಮತ್ತೆ ರಿಟರ್ನ್ ಮತ್ತೆ ಬರ್ತಾ ಇರ್ತದೆ. ಅಲ್ಲಿ ಜೋಳ ಕಡೆ ಹಂಗೆ ಬ್ಯಾಚ್ ಆ್ಯಂಡ್ ಬ್ಯಾಚು ಒಂದು ಅರ್ಧ ಎಕರೆ ಹಾಕ್ಕೊಂಡಿದ್ದೀವಿ. ಒಂದು ಹಸಿಗೆ ಮಿನಿಮಮ್ ಅಂದರೆ ಒಂದು ಬೆಳಗ್ಗೆಯಿಂದ ಸಂಜೆಯಿಂದ ಒಂದು 5 kg 6 kg ಫೀಡ್ಸ್ ಕೊಡಲೇಬೇಕು ಸರ್. ಇಲ್ಲಾಂದ್ರೆ ಅವು ಹಾಲು ಕೊಡೋಲ್ಲ, ಕಡಿಮೆ ಆಗ್ತದೆ. ಆಮೇಲೆ ಹಸುಗಳು ಡೆವಲಪ್ಪು ಕಡಿಮೆ ಆಗ್ತವೆ. ಚೆನ್ನಾಗಿ ತಿಂಡಿ ಮೇವು ಕೊಟ್ರೆ ಅವಕ್ಕೆ ತಿಂಡಿ ಜಾಸ್ತಿ ಕೊಟ್ಟರೆ ಚೆನ್ನಾಗಿರ್ತವೆ. ಇಲ್ಲಾಂದ್ರೆ ತಿಂಡಿ ಬರೀ ಮೇವು ಹಾಕ್ಬಿಟ್ಟು ನಾವು ತಿಂಡಿ ಹಾಕೋಕೆ ಹೋದರೆ ತಿಂಡಿ ಹಾಕಲಿ ಅಂದರೆ ಅವು ಡೆವಲಪ್ ಆಗೋಲ್ಲ, ಕಡಿಮೆ ಆಗ್ತವೆ. ತಿಂಡಿ ಜಾಸ್ತಿ ಹಾಕ್ಬೇಕು ಹಾಕಿದ್ರೆ ಹಾಲು ಚೆನ್ನಾಗಿ ಕೊಡ್ತವೆ. ಹಾಲು ಒಂದು ದಿನಕ್ಕೆ ಒಂದು 20-25 kg ಹಾಕ್ತೀವಿ ಸರ್ ಒಂದು ಹಸಿಗೆ. ಕರುಗಳಿಗೆಲ್ಲ ಕಡಿಮೆ ಆಗ್ತೀವಿ. ಕಡ್ಡಿ ಮತ್ತು ಫಾರಮ್ ಕಡ್ಡಿ ನೇಪಿಯರ್. ಈಗ ಫಾರಮ್ ಕಡ್ಡಿ ಬಂದು ಒಂದು 2 ಎಕರೆಗೆ ಹಾಕಿದ್ವಿ. ಜೋಳ ಕಡ್ಡಿ ಬಂದು 1 ಎಕರೆಗೆ ಹಾಕೊಂಡಿದ್ವಿ. ಅದನ್ನೇ ತೊಗೊಬರ್ತೀವಿ. ಬ್ಯಾಚ್ ಆ್ಯಂಡ್ ಬ್ಯಾಚ್ ಬರ್ತಾ ಇರ್ತದೆ. ತಿಂಗಳಿಗೆ ಒಂದು ಸಲ ಕೂದ್ರೆ ಅದು ಮತ್ತೆ ರಿಟರ್ನ್ ಬರ್ತಾ ಇರ್ತದೆ. ಬ್ಯಾಚ್ ಆ್ಯಂಡ್ ಬ್ಯಾಚು ಫಾರಮ್ ಕಡ್ಡಿ ಜೋಳ ಕಡ್ಡಿ ಎಲ್ಲ ಹಾಕೊಂಡಿದ್ವಿ. ಒಟ್ಟಿಗೆ ಒಂದು 3 ಎಕರೆಗೆ ಹಾಕೊಂಡಿದ್ದೀವಿ ಸರ್ ಟೋಟ್ಲಿ. ಸರ್, ಈ ಹಸು ಸಾಕಣೆ ಹಾಲು ಕರೆಯೋದ್ರಿಂದ ನಿಮಗೆ ಎಷ್ಟು ದುಡ್ಡು ಸಿಗ್ತಾ ಇದೆ ಪ್ರತಿನಿತ್ಯ? ಪ್ರತಿನಿತ್ಯ ಈಗ ಒಂದು 70 ಲೀಟ್ರ್ ಹಾಲು ಹಾಕ್ತಾಯಿದ್ವಿ. ಹಾಲು ಹಾಕಿದಾಗ ಈಗ ಮಾಮೂಲಿ ಈಗ ಹಸುಗಳಿಗೆ ಡೈಲಿ 1,000 ಖರ್ಚು ಬೀಳುತ್ತೆ. ತಿಂಡಿಗೆ ಹೋಗುತ್ತೆ. 1,200 ರೂಪಾಯಿ ನಮಗೆ ಸಿಗುತ್ತೆ ತಿಂಗಳಲ್ಲಿ. ಅಲ್ಲಿಗೆ ತಿಂಗಳಿಗೆ ಒಂದು 60,000 62,000 ರೂಪಾಯಿನ ಅನುದಾನ 26 ರೂಪಾಯಿ ಕೊಡ್ತಾಯಿದ್ದಾರೆ ಡೈರಿಲಿ. ಅದರಲ್ಲಿ 5 ರೂಪಾಯಿ ಗೌರ್ಮೆಂಟಿಂದ ಸಬ್ಸಿಡಿ 5 ರೂಪಾಯಿ ಬರುತ್ತೆ. ಅಲ್ಲಿಗೆ 31 ರೂಪಾಯಿ ಟೋಟ್ಲಿ ಒಂದು ಲೀಟ್ರಿಗೆ 31 ರೂಪಾಯಿ ಸಿಗುತ್ತೆ. ಅಲ್ಲಿಗೆ ಡೈಲಿ 70 ಲೀಟ್ರ್ ಹಾಲು ಹಾಕ್ತೀವಿ. ಅದರಲ್ಲಿ ಹಸುಗಳಿಗೆ ಅದೇ 1 kg ಒಂದು 1,000 ಹೋದ 1,200 ರೂಪಾಯಿ ನಮಗೆ ಸಿಗುತ್ತೆ. ಅದು ಇನ್ನು 30,000 ತಿಂಗಳಿಗೆ 60,000 62,000 ಆದರೆ ಇನ್ನು 30,000 ಅದು ಹಸ್ಕೊಳ್ಗೆ ಹೋಗುತ್ತೆ ತಿಂಡಿಗೆ. ಇನ್ನು 30,000 ರೂಪಾಯಿ ನಮಗೆ ಉಳ್ಕೊಳುತ್ತೆ. ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ? ಡೈರಿ ಮೇಂಟೆನೆನ್ಸು ಸರ್ ಡೈಲಿ ಮೇಂಟೆನೆನ್ಸ್ ಅಂದರೆ ಈಗ ಬೆಳಗ್ಗೆ ಹೇಳ್ತೀವಿ 5:30ಗೆ ಎದ್ದು ಅವು ಆಚೆ ಕಡೆ ಕ್ಲೀನಾಗಿ ಡೈಲಿ ಬೆಳಗ್ಗೆ ಮತ್ತು ಕೊಟ್ಟಿಗೆ ಮಾತ್ರ ನೀಟಾಗಿರಬೇಕು. ಹೊರಗಡೆ ಒಳಗಡೆ ಎಲ್ಲ ಬೆಳಕು ಚೆನ್ನಾಗಿರಬೇಕು. ಮತ್ತು ನೀರಿನ ಸೌಲಭ್ಯ ಇರಬೇಕು. ಮೇಯ್ನು ನೀರಿರಬೇಕು. ನೀರಿಲ್ಲಾಂದರೆ ಏನು ಮಾಡೋಕ್ಕಲ್ಲ. ನೀರಿದ್ರೇ ಹಸು ತೊಳ್ಕೊಂಡು ನೀಟಾಗಿ ಮಾಡ್ಬೋದು. ಇಲ್ಲಾಂದರೆ ನೀರಿಲ್ಲ ಅಂದರೆ ಹಸುಗಳು ತೊಳೆಯೋಕ್ಕೆ ಎಲ್ಲಿಂದ ತಗೊಂಬಂದು ತೊಳೆಯೋಕ್ಕಾಗಲ್ಲ. ನಾವು ಡೈಲಿ ಬೆಳಗ್ಗೆಯಿಂದ ಸಂಜೆ ಬೆಳಗಿನ ಟೈಮ್ 1 ಟೈಮ್ ತೊಳ್ಕೊಂಡ್ರೆ ನೀಟಾಗಿರ್ತವೆ ಹಸುಗಳು. ಆಮೇಲೆ ಹೊರಗಡೆ ಕಟ್ಟಾಕಬೇಕು. ಬಿಸಿಲು ಬೆಳಗಿನ ಟೈಮ್ ಎದ್ದು ಹಾಲು ಕರೆದಾದ್ಮೇಲೆ ಬೆಳಗ್ಗೆ ಕಟ್ಟಾಕ 10:30 11 ಗಂಟೆ ಕಟ್ಟಾಕ್ಬಿಟ್ಟು 11 ಗಂಟೆ ಮೇಲೆ ಮತ್ತೆ ಒಳಗಡೆ ಕಟ್ಟಾಕೊಂಡು ಬಿಸಿಲು 10 ಒಳಗಡೆ ಕಟ್ಟಾಕೊಂಡ್ರೆ ನೀಟಾಗಿರ್ತವೆ ಹಸುಗಳು. ಮಾತ್ರ ನೀಟಾಗಿ ಬೆಳಕು ಇದು ಮಾತ್ರ ಚೆನ್ನಾಗಿರ್ಬೇಕು. ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ. ಕೊಟ್ಟಿಗೆ ಎಲ್ಲ ಸ್ಮೆಲ್ ಬಂದುಬಿಟ್ರೆ ಇರೋಕ್ಕಲ್ಲ. ಸೊಳ್ಳೆಗಳು ಮತ್ತು ಇವು ಎಲ್ಲ ಇರ್ತವೆ. ಸುತ್ತಮುತ್ತ ಈ ಸೊಳ್ಳೆ ಪರ್ದ ಎಲ್ಲ ಹಾಕೋಬೇಕು ಇದಕ್ಕೆ. ಇಲ್ಲಾಂದರೆ ಸೊಳ್ಳೆಗಳೆಲ್ಲ ಬಂದು ಹಸುಗಳೆಲ್ಲ ಕಚ್ಚೋದು ಇದೆಲ್ಲ ಮಾಡ್ತವೆ. ನೀಟಾಗಿ ಇಕ್ಕೋಬೇಕು ಹಸುಗಳು. ಹೊರಗಡೆ ಬೆಳಕು ಮಾತ್ರ ಮೇಂಟೆನೆನ್ಸ್ಗೆ ಮೇನು ಬೆಳಕು ಇದು ಚೆನ್ನಾಗಿರ್ಬೇಕು. ನೀರು ಇಂಪಾರ್ಟೆಂಟ್. ನೀರು ಇರಬೇಕು ಮೇಯ್ನಾಗಿ. ನೀರಿಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನೀರೇ ಮೇಯ್ನ್ ಮೊದಲು ಇರಬೇಕು. ಚೆನ್ನಾಗಿದ್ರೇ ಕೊಟ್ಟಿಗೆಗೆ ಬರೋಕ್ಕಾಗೋದು ಮಾಡೋದು. ಇಲ್ಲಾಂದರೆ ಹಸುಗಳೆಲ್ಲ ಅದು ಕಿತ್ಲೆ ಬಾವಾಗೋದು ಮತ್ತು ಇನ್ನೊಂದು ಆಗೋದು. ಸಗಣಿ ಎಲ್ಲ ಅಲ್ಲೇ ಹಾಕತ್ತೆ. ಆಮೇಲೆ ಹಸುಗಳಿಗೆ ಮ್ಯಾಟ್ ಹಾಕೋಬೇಕು. ಅಡಿಕೆ ನೀಟಾಗಿ ಮ್ಯಾಟ್ ಹಾಕೊಂಡ್ರೆ ಚೆನ್ನಾಗಿರ್ತವೆ. ಕಿತ್ಲು ಬಾವೆಲ್ಲ ಏನಾಗಲ್ಲ. ಹಸುಗಳು ಮತ್ತು ಬೀಳೋದು ಮಾಡೋದು ಇವೆಲ್ಲ ಏನಾಗಲ್ಲ. ಎಷ್ಟು ಕೊಟ್ಟು ಅಂತೀವಿ ಸರ್? ಮ್ಯಾಟ್ಗೆ ಒಂದು ಮ್ಯಾಟ್ ಬಂದು ನಾವು ಬೆಂಗಳೂರಿಂದ ತಂದಿದ್ದೀವಿ ಸರ್. 3,000-3,500 ರೂಪಾಯಿ ಒಂದು ಮ್ಯಾಟ್ ಬಂದು. ಈಗ ಎಲ್ಲ ಸಬ್ಸಿಡಿ ಏನೋ ಸಿಗುತ್ತೆ ಅಂತ ಹೇಳ್ತಾರೆ 1,200 ರೂಪಾಯಿಲಿ. ನಾವು ತಂದಾಗ 3,500 ರೂಪಾಯಿ ಇತ್ತು ಒಂದು ಮ್ಯಾಟ್ ಬಂದು. ನಾವು ಒಂದು 15 ಮ್ಯಾಟ್ ಹಾಕಿದ್ದೀವಿ ಸರ್. ಎಷ್ಟು ವರ್ಷ ಆಯಿತು ಮ್ಯಾಟ್? ಆಲೇ ಅದೇ 2014ರಲ್ಲಿ ತೊಗೊಂಬಂದಿದ್ದು. 8 ವರ್ಷ ಆಯಿತು ಸರ್ ತೊಗೊಂಬಂದು. 8 ವರ್ಷದಿಂದ ಇದುವರೆಗೂ ಏನೂ ಆಗಿಲ್ಲ. ಚೆನ್ನಾಗಿದ್ದಾವೆ ಮ್ಯಾಟ್ ತಂದು 8 ವರ್ಷ ಆಗಿದೆ. 8 ವರ್ಷ ಆಗಿದೆ. ಚೆನ್ನಾಗಿದೆ. ಇನ್ನೂ 10 ವರ್ಷ ಹೋದ್ರೂ ಏನು ಕೀಳೋದು ಮಾಡೋದು ಏನಿಲ್ಲ. ಮತ್ತು 15 ದಿವ್ಸಕ್ಕೊಂದ್ಸಲ ಕ್ಲೀನಾಗಿ ನೀರಲ್ಲೇ ತೆಗೆದ್ಬಿಟ್ಟು ಕ್ಲೀನಾಗಿ ತೊಳ್ಕೊಬೇಕು. ಮತ್ತು ಅಡಿಲೆಲ್ಲ ಹುಳ ಬರ್ದಂಗೆಲ್ಲ ನೀಟಾಗಿ ನೋಡ್ಕೋಬೇಕು. ಇಲ್ಲಾಂದರೆ ಒಳಗಡೆ ಅದು ಮ್ಯಾಟ್ ಚೇಂಜ್ ಮಾಡಲಿಲ್ಲ ಅಂದರೆ ಹುಳ ಎಲ್ಲ ಬಂದ್ಬಿಡ್ತಾವೆ ಒಳಗಡೆ. ಅದು ತೊಳ್ಕೊಂಡು 15 ದಿವ್ಸಕ್ಕೊಂದ್ಸಲ ಮೇಂಟೈನ್ ನೀಟಾಗಿ ತೊಳ್ಕೊಂಡು ಮತ್ತೆ ಅದೇ ಥರ ಮತ್ತೆ ಇದು ಮಾಡಿ ಹಾಕಬೇಕು ಮ್ಯಾಟ್ಗಳು. ಕ್ರಾಸ್ ಕೊಡ್ಬೇಕಾದ್ರೆ ಯಾವ ಥರ ಗೊತ್ತಾಗುತ್ತೆ ನಿಮ್ಗೆ ಇದು ಕ್ರಾಸ್ ಬಂದಿದೆ ಅಂತ? ಸರ್ ಈಗ ಒಂದು ಹಸು ಒಂದು 2 ತಿಂಗಳು 2.5 ತಿಂಗಳಿಗೆಲ್ಲ ಈಟು ಬಂದುಬಿಡ್ತವೆ ಸರ್. ಕರೆ ಹಾಕಿದ್ಮೇಲೆ ಬಂದಮೇಲೆ ಅವು ಮೊಡೆ ಹೋದಾಗ ನೋಡಿಕೊಂಡು ನಾವು ಈಟು ಕೊಡಿಸ್ಕೋಬೇಕು. ಒಂದೇ ಸಲ ನಿಲ್ತವೆ. ಒಂದೊಂದು ಸರಿಯಾಗಿ ನಿಲ್ಲಿಲ್ಲ ಅಂದಾಗ ಮತ್ತೆ ಇನ್ನು 20 ದಿನಕ್ಕೆ ಬರುತ್ತೆ. 20 ದಿನ ಬಂದಾಗ ನಾವು ನೋಡಿಕೊಂಡು ಕೊಡಿಸ್ಬೇಕು. ಕೊಡಿಸಾದ್ಮೇಲೆ ಒಂದು 6 ತಿಂಗಳು 5 ತಿಂಗಳು 6 ತಿಂಗಳು ಗಂಟ ಹಾಲು ಕರಿತೀವಿ. ಈಟಿಗೆ ಬಂದಮೇಲೆ ಹಾಲು ಕಡಿಮೆ ಆಗುತ್ತೆ. ಕಡಿಮೆ ಆದ್ಮೇಲೆ ಮತ್ತೆ ಮೇವು ತಿಂಡಿ ಹಾಕಿದಾಗ ಮತ್ತೆ ಮಾಮೂಲಿ ಬರುತ್ತೆ. ಬಂದಮೇಲೆ 5 ತಿಂಗಳು ಗಬ್ಬ ಆದಮೇಲೆ ನಿಲ್ಲಿಸ್ಬಿಟ್ಟು ಇನ್ನು 3.5 ತಿಂಗಳು 3 ತಿಂಗಳು ಗ್ಯಾಪ್ ಕೊಟ್ಟರೆ ಹಸು ಡೆವಲಪ್ ಆಗ್ತದೆ. ಇಲ್ಲ ನಾವು 7 ತಿಂಗಳು 7.5 ತಿಂಗಳು ಗಂಟ ಕೊಡ್ತಾಯಿದ್ರೆ ಹಾಲು ನೆಕ್ಸ್ಟು ಕರಿಗೆ ಕಡಿಮೆ ಆಗುತ್ತೆ ಹಾಲು. ಅದರಿಂದ ನಾವು 5 ತಿಂಗಳು 5.5 ತಿಂಗಳಿಗೆಲ್ಲ ನಿಲ್ಲಿಸ್ಬಿಟ್ಟು
3 ತಿಂಗಳು ಗ್ಯಾಪ್ ಕೊಟ್ಟರೆ ಇನ್ನೊಂದು 3 ತಿಂಗಳು ಮೂರು ತಿಂಗಳಾದಮೇಲೆ ಕರು ಹಾಕಿದ್ಮೇಲೆ ಆಮೇಲೆ ಹಸು ಹೊಸಿ ಡೆವಲಪ್ ಆಗಿ ಹಾಲು ಚೆನ್ನಾಗಿ ಕೊಡ್ತದೆ. ಇನ್ನು ನಾವು 8 ತಿಂಗಳ ಗಂಟ ಕೊಡ್ತಾಯಿದ್ರೆ ಅದು ಹಾಲು ಇನ್ನೊಂದ್ಸಲ ಇಳುವರಿ ಕಡಿಮೆ ಆಗ್ತದೆ. ಸರ್, ಈಗ ಹಸು ತಗೋಬೇಕಂದಾಗ ಮುಖ್ಯವಾಗಿ ಯಾವ ಅಂಶನ ಗಮನಿಸಬೇಕಾಗತ್ತೆ? ಹಸುಗಳು ತೊಗೋಬೇಕಾದಾಗ ಅದೇ ಹಸು ಮೇಂಟೈನು ಹೆಂಗಿರ್ತದೆ ನೋಡ್ಬಿಟ್ಟು, ಹಸುಗಳು ಕೆತ್ತಲು ಯಾವ ಥರ ಇರ್ತದೆ, ಅದು ಇಲ್ಲಿಗೆ ಎತ್ತಲು ಇಲ್ಲ ಯಾವ ಥರ ಕೆತ್ತಲು ಇಲ್ಲ ಕೆತ್ತಲು ಇವು ನರಗಳು ಹೆಂಗಿರ್ತವೆ ಅಂತ ನೋಡಿ ಅವೆಲ್ಲ ಹಾಲೇನು ಕರೆಯೋಕ್ಕಾಗಲ್ಲ ಗಬ್ದಸಿನಲ್ಲಿ ನೋಡಿಬಿಟ್ಟು ಒಂದೇ ಸಲ ಇದೆ ಹಂಗೆ ಅಂತ ತೊಟ್ಟು ನೋಡಿಬಿಟ್ಟು ಹಸುಗಳು ಇದ್ರ ಮೇಲೆ ತೊಗೊಂಡು ಅಂಕು ಇವು ನರಗಳು. ಆಗ ಹಸುಗಳು ಚೆನ್ನಾಗಿ ಕೊಡ್ತವೆ. ಡೆವಲಪ್ ಚೆನ್ನಾಗಿದ್ದರೆ ಹಾಲು ಚೆನ್ನಾಗಿ ಕೊಡ್ತವೆ. ಕೆತ್ತಲು ಹೊತ್ತಿಗೆ ದುಂಡ್ಗತ್ಲಿ ಇರೋ ಅಂತವನ್ನೇ ತೊಗೋಬೇಕು. ಇಲ್ಗೆತ್ಲಿ ಇರೋ ಹಾಲು ಹಸಿ ಕಡಿಮೆನೇ ಕೊಡೋದು. ಮನೇನ ಕರೆದು ನೋಡಿದಾಗ ಅದರಲ್ಲಿ ಕೆತ್ತು ಭಾವ ಆಗಿದೆ ಇಲ್ಲ ಅಂತ ಗೊತ್ತಾಗುತ್ತಾ? ಅದು ಕರೆದು ನೋಡೋಕ್ಕೆ ಅಂದರೆ ಅದು ಗಬ್ದಸಿನಲ್ಲಿ ನೋಡೋಕ್ಕಾಗಲ್ಲ ಸರ್. ಅದು ಕರೆ ಹಾಕಿದ್ಮೇಲೆ ಕರೆಯೋಕ್ಕಾಗಲ್ಲ. ಇಲ್ಲಾಂದರೆ ಕೆತ್ತಲು ನಾವೇನಾದ್ರು ಕರೆಯೋಕೆ ಹೋಯ್ತಂದರೆ ಕೆತ್ತಲು ಬಾವಲ್ಲಿ ಕರೆ ಹೊತ್ಬಿಟ್ರೆ ನಾವು ಇಮಿಡಿಯೇಟ್ಲಿ ಕರೆ ಹಾಕಿದಾಗ ಕೆತ್ತಲು ಬಾವು ಆಗ್ಬಿಡ್ತದೆ. ಅದು ನಾವು ಕರೆಯೋಕ್ಕೇನು ಆಗಲ್ಲ. ಕೆತ್ತಲು ಮೊದಲೇ ತೊಟ್ಟನೆ ನೋಡ್ಕೊಂಡೆ ನಾವು ಒಂದು ಸಣ್ಣ ಇರ್ತದೆ, ಒಂದು ದಪ್ಪ ಇರ್ತದೆ ಕೆತ್ತಲು ಬಾವಿದ್ರೆ. ಇಲ್ಲಾಂದರೆ ಏನೂ ಇಲ್ಲಾಂದರೆ ನೀಟಾಗಿ 4 ಮನೆಯೂ ಚೆನ್ನಾಗಿರ್ತವೆ ತೊಟ್ಟುಗಳು. ಕಡಿಮೆ ಇರ್ತು ಅಂತಂದರೆ ಅದು ಆವಾಗ ಅದಕ್ಕೇನೋ ಒಂದು ಪ್ರಾಬ್ಲಮ್ ಇರ್ತದೆ ಅಂದ್ಬಿಟ್ಟು ಸುಮ್ಮನೆ ಇರಬೇಕಷ್ಟೇ. ಇಲ್ಲ ಹಾಲು ಕರೆದು ಯಾವುದೇ ಕಾರಣಕ್ಕೂ ನೋಡೋಕ್ಕಂತೂ ಆಗಲ್ಲ ಗರ್ಭದರ್ಶಿನಲ್ಲಿ. ನಾವು ಕರೆ ಹಾಕಿದ್ಮೇಲೆ ಅದ್ರದ್ದು ಇದು ಗೊತ್ತಾಗೋದು. ಅಲ್ಲಿವರೆಗೇನು ಗೊತ್ತಾಗಲ್ಲ ಸರ್. ಅದು ಈಗ 4 ತೊಟ್ಟು ಒಂದೇ ಥರ ಇರಬೇಕು. ಈಗ ನರ ತುಂಬ ದೊಡ್ಡದಾಗಿ ಅಂಕುಡಂಕಾಗಿದ್ರೆ ಹಾಲು ಜಾಸ್ತಿ ಬರುತ್ತೆ ಅಂತನಾ? ಇಲ್ಲ, ಅಂಕುಡೊಂಕಾಗಿರ್ಬೇಕು ಮತ್ತು ನರಗಳು ದಪ್ಪಾಗಿರ್ಬೇಕು. ಫುಲ್ಲು ಮುಂದೆಗಡೆಯಿಂದ ಹಿಂದೆಗಂಡ ಕೆತ್ತಲುಗಳಿಗೆ ತೊಟ್ಟು ಹತ್ರ ಇದ್ದರೆ ಹಸುಗಳು ಹೊಸಿ ಹಾಲು ಜಾಸ್ತಿ ಕೊಡ್ತವೆ. ಇಲ್ಲಾಂದರೆ ಕಡಿಮೆ ನರಗಳಿಲ್ಲ ಅಂದರೆ ಹೊಸಿ ಕಡಿಮೆ ಬರುತ್ತೆ ಹಾಲು. 10 ಲೀಟ್ರ್ ಕೊಡೋ ಒಂದು 5 ಲೀಟ್ರ್ ಕೊಡ್ತೇವೆ. ನರ ಚೆನ್ನಾಗಿತ್ತು ಅಂದರೆ ಒಂದು 10-15 ಲೀಟ್ರ್ ಗಂಟಲು ಕೊಡ್ತೇವೆ ಒಂದು ಹಸು. ಈಗ ಹಸುಗಳನ್ನ ತಗೋಬೇಕಂದಾಗ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಹಸುಗಳ ಗಾತ್ರ, ಹಸುವಿನ ಮೊಲೆ ಮತ್ತು ಹಾಲು ಕೊಡುವಂಥ ನರ, ತೊಟ್ಟು ಎಲ್ಲವನ್ನು ಇಟ್ಕೊಂಡು ನೀವು ಹಸುಗಳನ್ನ ಪರ್ಚೇಸ್ ಮಾಡ್ತೀವಿ? ಹೌದು, ಪರ್ಚೇಸ್ ಮಾಡ್ತೀವಿ ಸರ್. ಅವೆಲ್ಲ ನೋಡ್ಕೊಂಡೆ ಪರ್ಚೇಸ್ ಮಾಡಬೇಕು. ಇಲ್ಲ ಅಂತಂದರೆ ದುಡ್ಡು ಕೊಟ್ಬಿಟ್ಟು ಸುಮ್ಮನೆ ಹಂಗೆ ಬಂದರೆ ಏನು ಪ್ರಯೋಜನ ಆಗಲ್ಲ. ಅವಾಗ ಹಾಲು ಕೊಡಿಸಿಕ್ಕಿಲ್ಲ. ಅವೆಲ್ಲ ನೋಡಿ ಮಾಡೇ ತೊಗೊಂಬರ್ಬೇಕು. ತಿಳಿದಿರೋರು ನೋಡ್ಕೊಂಡು ಕರ್ಕೊಂಡೋಗಿ ತೊಗೊಂಬರ್ಬೇಕು. ಏನು ಗೊತ್ತಿಲ್ಲದಿರೋರು ಹೋಗಿ ತೊಗೊಂಬತ್ತು ಅಂದರೆ ಪಾಪ ಅವ್ರಿಗೇನು ಗೊತ್ತಿರಕ್ಕಿಲ್ಲ. ಹಸು ಸಾಗಾಣಿಕೆ ಮಾಡಿರೋ ಅವ್ರಿಗೆ ಹೊಸ ಅನುಭವ ಇರ್ತದೆ. ಅವ್ರನ್ನ ಕೇಳ್ಕೊಂಡು ಹೋಗಿ ತೊಗೊಂಡು ಬರ್ಬೇಕು ಸರ್. ಸರ್, ಹಾಲು ಕರೆ ಮಿಷನ್ ಎಷ್ಟು ಕೊಟ್ಟು ತಂದಿದ್ದೀರಿ? ಅದು 90,000 ಕೊಟ್ಟು ತೊಗೊಂಬಂದಿದ್ದೋ. 2014 ತೊಗೊಂಬಂದಿದ್ದೋ. ಬೆಂಗಳೂರಿಂದ ತೊಗೊಂಬಂದಿದ್ದೋ. ಅದರಲ್ಲೇ ನಾವು ಕರೀತಾ ಇರೋದು. ಕೈಲೇನು ಕರೆಯೋಕ್ಕೇನು ಹೋಗಿಲ್ಲ ಇದುವರೆಗೂ. ಅದು ಇದುವರೆಗೂ ಯಾವುದೂ ಥರ ಪ್ರಾಬ್ಲಮ್ ಏನು ಬಂದಿಲ್ಲ. ಅದು ಬೆಳಗ್ಗೆ ಹಾಲು ಕರೆದಾದ್ಮೇಲೆ ಒಂದು ಸಲ ತೊಳ್ಕೊಬೇಕು. ಮತ್ತು ನೀಟಾಗಿ ಬಿಸಿನೀರಲ್ಲೇ ತೊಳಿಬೇಕು. ಮತ್ತು ತಿರ್ಗಿ ಸಂಜೆನೂ ಹಾಲು ಕರೆದಾದ್ಮೇಲೆ ಬಿಸಿಲಲ್ಲಿ ತೊಳೆದು ಕ್ಲೀನಾಗಿ ಒಣಾಕಬೇಕು. ಬಿಸಿಲಲ್ಲೇ ಮಗ್ಚಿ ಇಡಬೇಕು. ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ. ನೀಟಾಗಿ ಅದು ತೊಳ್ಕೊಂಡು ವಾರಕ್ಕೊಂದ್ಸಲ ಬ್ರಷ್ ಹಾಕಿ ಅವಕ್ಕೆಲ್ಲ ಬ್ರಷ್ ಕೊಟ್ಟಿದ್ದಾರೆ. ಬ್ರಷ್ ಹಾಕೊಂಡು ನೀಟಾಗಿ ಕ್ಯಾಪೆಲ್ಲ ಬಿಚ್ಚಿ ಕ್ಲೀನಾಗಿ ತೊಳಿಬೇಕು. ಇಲ್ಲಾಂದರೆ ಮೊಸರು ಥರ ಕಟ್ಕೊಬಿಟ್ಟಿರುತ್ತೆ ಒಳಗಡೆ. ಅದು ವಾರಕ್ಕೆ 2 ಸಲ ನೀಟಾಗಿ ಬಿಸಿನೀರಲ್ಲೇ ತೊಳಿಬೇಕು ಸರ್. ಅದು ಶುದ್ಧವಾಗಿ ತೊಳ್ಕೊಬೇಕು. ಇಲ್ಲಾಂದರೆ ಹಾಲಲ್ಲೆಲ್ಲ ಹುಳಗಳು ಮತ್ತು ಇರುವೆಗಳೆಲ್ಲ ಒಳಗಡೆ ಎಲ್ಲ ಹೋಗ್ತವೆ. ಅವನ್ನ ನೋಡಿಕೊಂಡು ಹಾಲು ಕರೆಯೋಕ್ಕಿಂತ ಮೊದಲು ತೊಳಿಬೇಕು. ಮತ್ತು ಹಾಲು ಕರೆದಾದ್ಮೇಲೆ ಒಂದು ಸಲ ತೊಳ್ಕೊಬೇಕು. ಬೆಳಗ್ಗೆ ಸಂಜೆ 2 ಸಲ ತೊಳಿಬೇಕು. ಬಿಸಿನೀರಲ್ಲಿ ತೊಳೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಿಸಿನೀರಿಲ್ಲ ತಣ್ಣೀರಲ್ಲೇ ತೊಳ್ಕೊಳ್ತೀವಿ. ಸೋಪು ಏನಾರು ಮಾಮೂಲಿ ಸರ್ಪುನ್ ಪೌಡ್ರ್ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು ಸರ್.